ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ. ಸುರಮುನಿ ವಂದಿತ ದೇವ ವರಭಕ್ತ ಜನಾವನ ಭಾವ, ಶಿವ ಶಂಭು ಪುತ್ರನಿ ಕಾಯ್ವಾ. ಸುರಮುನಿ ವಂದಿತ ದೇವ ವರಭಕ್ತ ಜನಾವನ ಭಾವ, ಶಿವ ಶಂಭು ಪುತ್ರನಿ ಕಾಯ್ವಾ. ಆದಿಪೂಜಿತಂ ಅಮರ ವಂದಿತಂ, ಆದಿಪೂಜಿತಂ ಅಮರ ವಂದಿತಂ. ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ. ಓಂ ನಮೋ ನಮೋ ವಿಘ್ನರಾಜ. ಗಜಮುಖನೇ ಗೌರೀಸುತನೇ, ಷಣ್ಮುಖ ಸೋದರನೇ, ರಜತಗಿರಿಗೊಡೆಯನ ಕುಮಾರನೇ, ರಜತಗಿರಿಗೊಡೆಯನ ಕುಮಾರನೇ, ವಿಜಯ ವಿನಾಯಕನೇ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ. ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಹರಿಹರ ಬ್ರಹ್ಮರು ಅನವರತ ಭಜಿಸುವ, ಪೂಜಗದೊಡೆಯ ಗಣೇಶನೇ. ಪೂಜಗದೊಡೆಯ ಗಣೇಶನೇ, ವಿಜಯ ವಿನಾಯಕನೇ. ನೀನೆ ಮೊದಲು, ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ನೀನೆ ಮೊದಲು, ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ನೀನು ಹರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ. ನೀನು ಹರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ. ವಿಜಯ ವಿನಾಯಕನೇ, ಗಜಮುಖನೇ, ಕರುಣಾಸಾಗರನೇ. ಸುಲಭ ಪೂಜೆಗೆ ಕರುಣೆಯಿಂದ ನೀ ಬೇಗ ಒಲಿದು ಬರುವೆ. ಹುಲ್ಲು ಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ.
ಒಲಿದು ಬರುವೆ. ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ಪ್ರೇಮದಿಂದ ನೆನೆದವರ ಮನದಿ ಸ್ಥಿರವಾಗಿ ಎಂದು ಇರುವೆ. ಪ್ರೇಮದಿಂದ ನೆನೆದವರ ಮನದಿ ಸ್ಥಿರವಾಗಿ ಎಂದು ಇರುವೆ. ವಿಜಯ ವಿನಾಯಕನೇ ಗಜಮುಖನೇ ಕರುಣಾಸಾಗರನೇ. ಹರಿಹರ ಬ್ರಹ್ಮರು ಅನವರತ ಭಜಿಸುವ ಹರಿಹರ ಬ್ರಹ್ಮರು ಅನವರತ ಭಜಿಸುವ ಮೂಜಗದೊಡೆಯ ಗಣೇಶನೇ. ಮೂಜಗದೊಡೆಯ ಗಣೇಶನೇ ವಿಜಯ ವಿನಾಯಕನೇ. ಆತ್ಮೀಯ ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಕಲಾ ಪ್ರೇಕ್ಷಕರೇ, ಈ ದಿನ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕಲಾ ಬಳಗದ ವತಿಯಿಂದ ತುಮಕೂರಿನ ಹೆಸರಾಂತ ಲತಾ ಡ್ರಾಮಾ ಸೀನರಿಯವರ ರಂಗ ಸಜ್ಜಿಗೆಯಲ್ಲಿ ಪ್ರವೀಣ್ ರವರ ದಕ್ಷ ನಿರ್ದೇಶನದಲ್ಲಿ ಕುರುಕ್ಷೇತ್ರ ಅಥವಾ ಭಗವದ್ಗೀತೆ ಎಂಬ ಪೌರಾಣಿಕ ನಾಟಕವನ್ನು ಸಾದರಪಡಿಸುತ್ತಿದ್ದು, ಕಲಾವಿದರಲ್ಲಿ ವಾದ್ಯವೃಂದವರಾಗಲಿ ಯಾವುದೇ ಪ್ರಮಾದವಾದಲ್ಲಿ ಹಂಸ ಕ್ಷೀರ ನ್ಯಾಯದಂತೆ ಪರಿಗಣಿಸಿ ಕಲಾವಿದರನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ಮನವಿ. ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ. ಓಂಕಾರನಾದ ಲೋಲ ಹೇ ಗಣಪ, ಓಂಕಾರ ರೂಪ ಹೇ ಗಣಪ. ಓಂಕಾರನಾದ ಲೋಲ ಹೇ ಗಣಪ, ಓಂಕಾರ ರೂಪ ಹೇ ಗಣಪ. ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ. ಮಾಯ ವಿನಾಶಕ ಮೂಷಿಕ ವಾಹನ ಮಾತ ಭವಾನಿ ಪಾರ್ವತಿ ನಂದನ. ಮಾಯ ವಿನಾಶಕ ಮೂಷಿಕ ವಾಹನ ಮಾತ ಭವಾನಿ ಪಾರ್ವತಿ ನಂದನ. ಮಹಾಗಣಪತೆ ಪರಮದಯಾಗಣ, ಮಹಾಗಣಪತೆ ಪರಮದಯಾಗಣ. ಶಂಭೋ ನಂದನ ಕರೆವೆನು ನಾ, ಶಂಭೋ ನಂದನ ಕರೆವೆನು ನಾ. ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ. ಗಜಮುಖದವನೇ ಗಣಗಳಿಗೊಡೆಯ, ಮೊದಲ ಪೂಜೆಯನ್ನು ಪಡೆಯುವ ದೇವನೇ. ಗಜಮುಖದವನೇ ಗಣಗಳಿಗೊಡೆಯ, ಮೊದಲ ಪೂಜೆಯನ್ನು ಪಡೆಯುವ ದೇವನೇ. ಆತ್ಮಲಿಂಗವನು ಧರೆಯಲ್ಲಿ ಇಟ್ಟವನೇ, ಆತ್ಮಲಿಂಗವನು ಧರೆಯಲ್ಲಿ ಇಟ್ಟವನೇ. ಬಾಲಗಣೇಶನೇ
ಎನ್ನು ಬಾ ಗಣಪ ಕರೆದಾಗ ಓ ಎನ್ನು ಬಾ ಗಣಪ ಓಂಕಾರನಾದ ಲೋಲ ಹೇ ಗಣಪ ಓಂಕಾರ ರೂಪ ಹೇ ಗಣಪ ಓಂಕಾರನಾದ ಲೋಲ ಹೇ ಗಣಪ ಓಂಕಾರ ರೂಪ ಹೇ ಗಣಪ ಓ ಎನ್ನು ಬಾ ಗಣಪ ಕರೆದಾಗ ಓ ಎನ್ನು ಬಾ ಗಣಪ ಪ್ರಿಯತಮ ಪ್ರೇಯಸಿ, ಬೆಳೆದಿಂಗಳ ಬೆಳಕಾಗಿ ಚಂದ್ರಮನು ಮೂಡಿದಾಗ ಬಾನಿನಲ್ಲಿ ಮಿನುಗುವ ತಾರೆಯಂತೆ ನನ್ನ ಬಾಳ ಸಂಗಾತಿಯಾಗಿ ಧರೆಗಿಳಿದ ಹೃದಯೇಶ್ವರಿ ಪ್ರಾಣೇಶ್ವರ, ನಿನ್ನನ್ನು ಪಡೆದೆ ನಾನೇ ಧನ್ಯವಂತ. ಹೌದು ಪ್ರಿಯ. ಪ್ರೇಮದಿ ಕರೆಯುವೆ ನಲಿಯುತ್ತಾ ನಗುತ್ತಾ ಬಾರೆ ಪ್ರೇಯಸಿ ಅರಸದಿ ಸರಸವ ನಾಡುವ ನಾವು ಬಾರೆ ರೂಪಸಿ ಆಹಾ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ ಅರಸದಿ ಸರಸವ ನಾಡುವ ನಾವು ಬಾರೆ ರೂಪಸಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ ಅರಸದಿ ಸರಸವ ನಾಡುವ ನಾವು ಬಾರೆ ರೂಪಸಿ ನುಡಿಯೇ ಕೋಗಿಲೆ ಗಾಯನ ನಡೆಯೇ ನವಿಲಿನ ನರ್ತನ ದೂರ ದೂರ ಇನ್ನೇಕೆ ಸನಿಹ ಬಾರಿ ನನ್ನಾಗಿ ದೂರ ದೂರ ಇನ್ನೇಕೆ ಸನಿಹ ಬಾರಿ ನನ್ನಾಗೆ ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾ ನಿನ್ನ ಬಯಕೆ ಬಾರೆ ಬಾ ಗೆಳತಿ ಪ್ರೇಮದ ಸುಧತಿ ಬಾರೆ ಬಾ ಗೆಳತಿ ಪ್ರೇಮದ ಸುಧತಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೆ ಪ್ರೇಯಸಿ ಹರಿಸದಿ ಸರಸವ ನಾಡುವ ನಾವು ಬಾರೆ ರೂಪಸಿ ಕಂಗಳ ರವಿಕಾಂತಿ ಬಯಸುವುದು ಸುಖ ಶಾಂತಿ ನಿನ್ನ ಕಂಗಳ ರವಿಕಾಂತಿ ಬಯಸುವುದು ಸುಖ ಶಾಂತಿ ಆಡಿನಲಿಯುವ ಬಾ ಸೇರಿ ಕುಣಿಯುವ ಬಾ ಆಡಿನಲಿಯುವ ಬಾ ಸೇರಿ ಕುಣಿಯುವ ಬಾ ಪ್ರೇಮದಿ
ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ ಅರಸದಿ ಸರಸವ ನಾಡುವ ನಾವು ಬಾರೇ ರೂಪಸಿ ಬಾರೇ ಪ್ರೇಯಸಿ ಬಾರೇ ರೂಪಸಿ. ಪ್ರಿಯತಮ ರೋಮಾಂಚನಾದ ಈ ಸವಿಯ ಮೋದ. ಪ್ರಿಯತಮ ಉತ್ತರ ರೋಮಾಂಚನಾದ ಈ ಸವಿಯ ಮೋದ. ನನ್ನ ಮನದಾಸೀರೆ ನನ್ನ ಕನಸೆಲ್ಲ ನನಸಾಯಿತೆ. ನನ್ನ ಮನದಾಸೀರೆ ನನ್ನ ಕನಸೆಲ್ಲ ನನಸಾಯಿತೆ. ರೋಮಾಂಚನಾದ ಈ ಸವಿಯ ಮೋದ. ಸರಿಗಮ ಸ್ವರದಲ್ಲಿ ಸಂಗೀತದಲ್ಲಿ ಹಾಡುವೆ ನಾನು ಸುಮಧುರ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದಲ್ಲಿ ಹಾಡುವೆ ನಾನು ಸುಮಧುರ ಗೀತೆ. ಪ್ರಿಯತಮ ಉತ್ತರ ಪ್ರಾಣೇಶ್ವರ ಉತ್ತರ ನನ್ನ ಮನದಾಸೀರೆ ನನ್ನ ಕನಸೆಲ್ಲ ನನಸಾಯಿತೆ. ನನ್ನ ಮನದಾಸೀರೆ ನನ್ನ ಕನಸೆಲ್ಲ ನನಸಾಯಿತೆ. ರೋಮಾಂಚನಾದ ಈ ಸವಿಯ ಮೋದ. ಉತ್ತರ ಪ್ರಿಯತಮ ಮೊದಲ ನೋಟಕ್ಕೆ ಮನಸೋತೆನು ಆಹಾ ಮೊದಲ ನುಡಿಗೆ ನುಡಿಯಾದೆನು ಮೊದಲ ಚುಂಬನಕ್ಕೆ ಮನದಾಸೆಗಳು ಬಯಸುವಾಗ ಈ ಸುಂದರ ತಾಣದಲ್ಲಿ ಹಾಡಿ ನಲಿಯೋಣವೇ. ಆಗೆ ಆಗಲಿ ಪ್ರಿಯತಮ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖನ ಸುನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲಿ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲಿ ಸುಖ ಸವಿ ಪ್ರೇಮ ಬನದ ಕೋಗಿಲೆ. ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ ಒಳೆವ ಕಣ್ಣೋಟಕ್ಕೆ ತನುವು ಹಿಗ್ಗಿದೆ. ಉತ್ತರ ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ ಒಳೆವ ಕಣ್ಣೋಟಕ್ಕೆ ತನುವು ಹಿಗ್ಗಿದೆ. ಹೂವು ಮುಡಿದು ತೂಗಿ ಜಡೆಯೋ ಹೂವು ಮುಡಿದು ತೂಗಿ ಜಡೆಯೋ ಬಾಗಿ ಬಳುಕುತ್ತಿದೆ ನಾಂತಾಳೆ ವಿರಹ ಬಾಸನಿಹಗೆ ಸುಖ ಸವಿ ಪ್ರೇಮ ಬನ್ನದ ಕೋಗಿಲೆ ಮುಖನ ಸುನಾಗಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನ್ನದ ಕೋಗಿಲೆ
ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ. ನನ್ನ ಪ್ರಣಯದ ಕಾವ್ಯರತಿ ಶೃಂಗಾರಮತಿ ಪ್ರಿಯತಮ, ಆ ಬ್ರಹ್ಮದೇವನು ಸೃಷ್ಟಿಸಿ ತಾನೇ ಬೆರಗಾದ ಈ ಸೌಂದರ್ಯ ರಾಶಿ ಬಯಸಿ ನಾ ಬಂದಿರುವೆ. ತಣಿಸುವೆ ಯಾವೋ ನನ್ನ ಸತಿ? ಹಾಗೆ ಆಗಲಿ ಪ್ರಿಯ. ಪ್ರಿಯ, ಎಂತಹ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತಹ ಸೌಂದರ್ಯ ಎಂತಹ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತಹ ಸೌಂದರ್ಯ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ. ದೇವಾಗೋದಮಯ ದಪಗದ ಪಮಗಪ ದಪಗಮ ಸರಿನಿಸ ದಪಮದಾಸ ಪಮಗ ಪಾಪ ದಪಗಮ ಸರಿನಿಸಾಸ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಗಾದೆ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾದೆ. ಬೆಳಗಿದ ಬಾಳನು ಸತಿಯಾಗಿ ಬೆಳಗಿದ ಬಾಳನು ಸತಿಯಾಗಿ. ಎಂತಹ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂತಹ ಸೌಂದರ್ಯ. ದಪ ಮದ ಪಮಗಪ ದಪಗಮ ಸರಿನಿಸ ದಪ ಮದ ದ ಪಮಗ ಪಾಪ ದಪಗಮ ಸರಿನಿಸಾಸ. ಚಿನ್ನದ ಲೋಕದ ಚನ್ನಿಗನೆ ನಿನ್ನ ಕಣ್ಸನ್ನಿಗಿನ ಮನದಿರುವೆ. ಚಿನ್ನದ ಲೋಕದ ಚನ್ನಿಗನೆ ನಿನ್ನ ಕಣ್ಸನ್ನಿಗಿನ ಮನದಿರುವೆ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ
ಮೊರೆ ಕೇಳಿಸದೆ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಪರಮಾತ್ಮ ಮೊರೆ ಕೇಳಿಸದೆ ವಾಸುದೇವ ದೀನರ ಸಲಹುವ ದಾನವ ವೈರಿ ಜನಾರ್ದನ ವೈರಿ ಧ್ಯಾನವ ಮಾಡುವೆ ದಯೆ ತೋರೋ ಹರಿಯೇ ಧ್ಯಾನವ ಮಾಡುವೆ ಕೃಪೆ ಮಾಡೋ ಹರಿಯೇ ಹೇ ಮಾಧವ ಮಧುಸೂದನ ಕೇಶವ ನಿನ್ನಯ ನಾಮಾಮೃತವ ಎಲ್ಲಿರ್ಬೇಕಂಗೆ ಕೇಶವ ನಿನ್ನಯ ನಾಮಾಮೃತವ ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ನಿನಗಾಗಿ ಇಂದು ನಾ ಓಡಿ ಬಂದೆ ನಿನಗಾಗಿ ಇಂದು ನಾ ಓಡಿ ಬಂದೆ ಹೇ ಮಾಧವ ಮಧುಸೂದನ ಪರಮಾತ್ಮ ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ ಈ ದಿನ ಮೊರೆ ಕೇಳಿಸದೆ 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 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಬಂದದ್ದಾಯಿತು. ಈಗಲಾದರೂ ನಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಪರಮಾತ್ಮನನ್ನು ಕಂಡು ಮುಂದಿನ ತೀರ್ಮಾನವನ್ನು ಕೈಗೊಳ್ಳಬೇಕು. ಪರಮಾತ್ಮ ನಗರಕ್ಕೆ ದ್ವಾರಕಾ ನಗರಕ್ಕೆ ಸಿದ್ಧತೆಗೊಂಡು ಯುದ್ಧದ ಸುದ್ದಿಯ ಶೀಘ್ರದಲ್ಲರಿ ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ನನ್ನ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ.
ಪರಮ ಭೀಮನ ಓದಿಸಲು ನಾನು ವಿಧ ವಿಧ ಪ್ರಯೋಗವೆಸಗಿದರು. ಪರಮ ಭೀಮನ ಓದಿಸಲು ನಾನು ವಿಧ ವಿಧ ಪ್ರಯೋಗವೆಸಗಿದರು. ಸದಿ ಮನವನು ಎಲೆಗಡದ ಮನಕರಿ ಅನ್ವಯ ಕೊಬ್ಬಿಹನು. ಕದಿ ಮನವನ್ನು ಎಲೆಗಡದ ಪರಾರ್ಪಟವು ಪಾಂಡವನ ಬೆಂಬಲದಿ ಮೆರೆಯುವ ಮದೊಂದ ಪಾಂಡವರಾರ್ಪಟವು ಕದನದಲ್ಲಿ ಕ್ರೋಧವನ್ನು ತೀರಿಸಿಕೊಳ್ಳಲು ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಹೊರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಹೊರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಪಾಂಡವರು ಹೆಂಡತಿಯ ಸೀರೆಯನ್ನೇ ಕಾಪಾಡಲಾಗದವರು ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರೇನಿದ್ದರು ಕೃಷ್ಣನ ಆಜ್ಞಾನುಧಾರಕರು. ಕೃಷ್ಣನ ಕೃಪಾ ಕಟಾಕ್ಷವಿಲ್ಲದೆ ರಂಗದಲ್ಲಿ ಒಂದು ಹುಲ್ಲು ಕಡ್ಡಿಯನ್ನು ಅಲುಗಾಡಿಸಲ್ಲ. ನಾನು ಈ ಕೂಡಲೇ ದ್ವಾರಕೆಗೆ ತೆರಳಿ ಆ ಕೃಷ್ಣನನ್ನು ಪ್ರಾರ್ಥಿಸಿ ನನ್ನ ಪರವಹಿಸಿದ ಮನವೊಲಿಸುವ ಕಾರ್ಯ ಸಾಧಿಸಿದರೆ ಮುಂದಿನ ಕುರುಕ್ಷೇತ್ರ ಮಹಾಯುದ್ಧವನ್ನು ಕ್ಷಣಾರ್ಧದಲ್ಲಿ ಗೆದ್ದು ಅಖಂಡ ಸಾಮ್ರಾಜ್ಯವನ್ನ ಆಜೀವ ಪರ್ಯಂತವಾಗಿ ಸೈನ್ಯವು ದೊರೆತರೆ ಸುಲಭದಿ ಮಾಡಿಸುವ ಯಾದವರಾಗ್ರನ ಸೈನ್ಯವು ದೊರೆತರೆ ಸುಲಭದಿ ಮಾಡಿಸುವ ಶಕ್ತಿಗಳ ಪಾಮಾರಮಣನು ನಮ್ಮ ಸದಾದರೆ ಓಮ ಗೈವೆ ಓ ಭೀಮನು. ಪಾಮಾರಮಣ ನಮ್ಮ ಸದಾದರೆ ಓಮ ಗೈವೆ ಓ ಭೀಮನು. ಮಧ್ಯಮ ಪಾಂಡವ ಪಾತ್ರ ಬಂತು ಚಿತ್ರ ಕಣ್ಣ ತೊಟ್ಟಿಹನು ಪರವ. ಮಧ್ಯಮ ಪಾಂಡವ ಪಾತ್ರ ವಧಿಸಲು ಮಿತ್ರ ಕರ್ಣ ತೊಟ್ಟಿಹನು ಪರವ. ಕುರು ಸಿಂಹಾಸನದಳು ಕುಳಿತು ವಿರುತ ಓರಿಸಲಿ ದೊರೆಯನಾಳುವೆ. ಕುರು ಸಿಂಹಾಸನದಳು ಕುಳಿತು ವಿರುತ ಓರಿಸಲಿ ದೊರೆಯನಾಳು. ಹೊರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಹೊರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿ ಈಗದವರೇ. ಕುರು ಪಾಂಡವರಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಈಗದವರೇ. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಹೊರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಹೊರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ. ಹೃದಯವ ತಣಿಪ ಅಮೃತ ಪಾನ. ಹೃದಯವ ತಣಿಪ ಅಮೃತ ಪಾನ. ಏನಿದು ಮುರಳಿಯ ಗಾನ.
ಕೀರ್ತನರಾದ ಎಲ್ಲಿಹನೋ ಕೃಷ್ಣ ಸತ್ಯ ಸಾಕ್ಷಿಯವನಾದಡೆ ಮಾಧವ ಸತ್ಯ ಸಾಕ್ಷಿಯವನಾದಡೆ ಮಾಧವ ಈ ಕ್ಷಣವೇ ಎನ್ನೆಡೆ ಕೈ ಬರುವ ಕರೆದೊಡನೆ ಎನ್ನೆಡೆ ಕೈ ಬರುವ ಏನಿದು ಮುರಳಿಯ ಗಾನ ಹೃದಯವ ತಣಿಪ ಅಮೃತ ಪಾನ ಹೃದಯವ ತಣಿಪ ಅಮೃತ ಪಾನ ಏನಿದು ಮುರಳಿಯ ಗಾನ ಮುರಳಿಯ ಗಾನ ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ಶೌರಿ ರುಕ್ಮಿಣಿ ಹೃದಯ ವಿಹಾರಿ ಶೌರಿ ಮೋಹನ ಮುರಳಿಯ ಗಾನವಾಯಿ ಮೋಹನ ಮುರಳಿಯ ಗಾನವಾಯಿ ಸ್ವಾಗತ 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 ಬಾಯನ್ನ ಮನದಿ ಮೋಹನ ಮುರಳಿ ಗಾನವಾಯಿನಿ ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿ ಮೋಹನ ಮುರಳಿ ಗಾನವಾಯಿನಿ ಮೃದು ಮಧುರಾಧರ ಸುಮಧುರ ಭಾಷಿಣಿ ಮೃದು ಮಧುರಾಧರ ಸುಮಧುರ ಭಾಷಿಣಿ ಮಾಧವ ಹೃದಯ ಮದಾನಂದ ರೂಪಿಣಿ ಮಾಧವ ಹೃದಯ ಮಾಧಾನಂದ ರೂಪಿಣಿ ಬಾಮಿನಿ ರುಕ್ಮಿಣಿ ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ
ಪರಾಗ ಸುಮಚರಣ ವೇಗ ಪ್ರಳಯಾನಂದದ ಪಂಚಮ ವೇದ. ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ. ನವ ಸಿರಿ ಸುರ ಚಿರ ನವರಾಗಲೀಲ ನವ ಸಿರಿ ಸುರ ಚಿರ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ. ನೂತನ ಪ್ರೇಮ ಅಮೋಘ ಭಾವ. ಬಾಮಿನಿ ರುಕ್ಮಿಣಿ ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ದೇವ? ಸಮಾಚಾರವೇನೇನು ರುಕ್ಮಿಣಿ? ಸತ್ಯವಂತರು ಧರ್ಮಶೀಲರಾದ ಪಾಂಡವರು ಪ್ರತಿಜ್ಞೆಯಂತೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ಅಲ್ಲಿ ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯನ ವಿವಾಹವೂ ಆಯಿತು. ಇನ್ನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯಧಿಷ್ಠನು ತಮ್ಮ ಕುಲಪುರೋಹಿತನಾದ ಧೌಮ್ಯನನ್ನು ಸಂಧಿಗಾಗಿ ಹಸ್ತಿನಾವತಿಗೆ ಕಳಿಸಿದನು. ಆದರೆ ಆ ಮದೋನ್ಮತ್ತನಾದ ದುರುಳ ದುರ್ಯೋಧನನು ಸಂಧಿಗೆ ಸಮ್ಮತಿಸಿಲ್ಲ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಒದಗಿದಂತಿದೆ. ಏನು ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗನರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆ ಕುಸುಮ ಶೈನ್ಯದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಅಗಲ ಕನಸು ಕಾಣುವುದು ತಮಗಿನ್ನು ಸಾಧ್ಯವಿಲ್ಲ ತಾನೇ? ರುಕ್ಮಿಣಿ, ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಂತಾಯಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ. ಹಾಗಾದರೆ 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 ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವನ್ನು ಅರ್ಪಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ನಿಮ್ಮ ಚಕ್ರದ ರಕ್ತ ದೃಶ್ಯವು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾವ ದುಷ್ಕರ್ಮಿಗಳು ಜನಿಸಿರುವರೋ ಅದರ ತೀಕ್ಷ್ಣ ಧಾರೆಗೆ ಆಹುತಿ ಆಗಲಿ ಪರಮಾತ್ಮ. ಉಪಾಯವಿಲ್ಲ ರುಕ್ಮಿಣಿ, ಯುದ್ಧವೇನೋ ಒದಗಿದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸನ. ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿ ಕಾದಾಡುವುದಿವೆಂದು ಪ್ರತಿಜ್ಞೆ ಮಾಡಿರುವೆನು. ಸ್ವಾಮಿ, ಈ ಶೈನ್ಹಾಗಾರದ ಹೊಸತಿಲನ್ನು ದಾಟಿದರಲು ಒಂದೇ ಒಂದು ಅನುಕೂಲ ಕಾರಣ ದೊರೆತಂತಾಯಿತಂತೆ. ಈ ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೇಕೆ ತಿಳಿದೇನೆ ಸ್ವಾಮಿ. ಆದರೆ ಇದು ಪರ್ಯಾಸವಲ್ಲ ತಾನೇ? ಇದು ಪರ್ಯಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯಿಂದ ಪರಿವೇಷ್ಟಿತನಾಗಿ ಮೊದಲ ವೇಣುಗಾದಿಂದ ವಿಷ್ಣು ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮೊದಲ ರೂಪವನ್ನು ಜನರು ನೋಡಿರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಲ್ಲಿ ಸದೆಬೆಳೆದ ಅವನ ಪ್ರಚಂಡ ಹಟ್ಟಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರನ. ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದಾಳದಂತೆ ಈ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಘವೇ ಪೌರುಷದ ಪರಮಾವಧಿ ಎಂದು ಜನರೀಗ ಹರಿತಿರುವುದು. ನಾನು ಅಜ್ಞಾನವನ್ನು ಹರಿಸಿದೆನು. ಮಾನವನ ಆತ್ಮ ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನು ಏರಬಲ್ಲದೆಂಬುದನ್ನು ಜಗತ್ತಿಗೆ ತೋರಿಸುವೆನು.
ಸತ್ಯದ ಚಿರಪ್ರಕಾಶದಲ್ಲಿ ಜಗತ್ತನ್ನು ಬೆಳಗಿಸುವೆನು. ಕುರುಕ್ಷೇತ್ರ ರಕ್ತಪಳೆಯದಲ್ಲಿಯೂ ಸಹ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆ. ಸ್ವಾಮಿ ರುಕ್ಮಿಣಿಯೇ, ಪರಿಹರಿಪ ಪರಮಾತ್ಮನ ಲೀಲೆ ಇದೆ. ದರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆ ಇದೆ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಮಾಲಕನು ನೀನಾಗಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕ ಮಾಲಕನು ನೀನಾಗಿ. ದರಕಾಯು ಪುರಿವ ಜನರ ಸಮರವು ಸಮರವು. ಏಕಿ ಚಿಂತನೆ ಏಕಿ ಚಿಂತನೆ ಏಕಿ ಚಿಂತನೆ ಏಕಿ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಹಳಿಸುವ ಜಗದಿ. ಏಕಿ ಚಿಂತನೆ ಏಕಿ ಚಿಂತನೆ. ಹರೆಯ ದುರಿತವನ್ನು ಪರಿಹರಿ ಈ ಲೋಕದಿ ಜನಿಸಿದೆ ನಾ ಪ್ರಿಯೇ. ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನಾಗಿ. ನರ ಕಾಯ್ದು ಪೊರೆವ ಜನರ ಏಕಿ ಚಿಂತನೆ ಏಕಿ ಚಿಂತನೆ. ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ ಏಕಿ ಚಿಂತನೆ. ಸ್ವಾಮಿ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೆ ಏನು ದೇವ? ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ರುಕ್ಮಿಣಿ, ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತಕ್ಕೆ ತಲುಪಿದನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನೂ ಸಂಹರಿಸಿದನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮಶತ್ರು ಎಂದು ತಿಳಿದನು. ಮುಂದಿನ ಯುದ್ಧದಲ್ಲಿ ಮಾನವನ ಒಳಿತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶಗೊಳಿಸುವನು. ಸ್ವಾಮಿ,
ಅಂಬುದಿನಿಧಿಯಂ ಉದಯಿಸಿದೆನ್ನ ಸಂಭ್ರಮಗೊಳಿಸಿದ ಹರಿದೇವತೆ. ಅಂಬುದಿನಿಧಿಯಂ ಉದಯಿಸಿದೆನ್ನ ಸಂಭ್ರಮಗೊಳಿಸಿದ ಹರಿದೇವತೆ. ಜಾದುಗೈದೆನ್ನ ಹೃದಯ ರಂಗವ, ಜಾದುಗೈದೆನ್ನ ಹೃದಯ ರಂಗವ, ಮೋದದಿ ಸೆಳೆದ ಸದಮಲ ಶ್ರೀ, ಮೋದದಿ ಸೆಳೆದ ಸದಮಲ ಶ್ರೀ ಅಂಬುದಿನಿಧಿ. ಕಡಲ ಮಡಿಲಿನ ಓಡಿ ಬಂದ ಓಡಿ ಮಾಡಿದ ತೊಡಿ ನೋಟದಿ. ಕಡಲ ಮಡಿಲಿನ ಓಡಿ ಬಂದ ಓಡಿ ಮಾಡಿದ ತೊಡಿ ನೋಟದಿ. ನಾಡಿ ಬಿಡಿಸಿ ನಾಡಿ ಬಿಡಿಸಿ ಹೃದಯ ಬೆಳಂದೆ ಪವಳಿಸಲಾಶಯ ದೇವಿದ ಕವಿ, ಪವಳಿಸಲಾಶಯ ದೇವಿದ ಕವಿ. ಕಡಲ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ವಿಷಯ ಭಾರ್ಗವಿ. ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ವಿಷಯ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮ ನರಸಿಂಹ ದೇವಿಯೋ, ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ನಿಂತು ಬಳುವಳಿ ಚೆಲುವೆ. ನಿನ್ನ ರೂಪ ರಚಿಸಿದಂತಹ ಕುಂಚಕ್ಕೆ ನಿಂತು ಬಳುವಳಿ ಸುರೋದಯದಿ ಸಿರಿದೇವಿಯ ವಧಿಸಿದನ. ಸುರವಿಸುವುದಯದಿ ಸಿರಿದೇವಿಯ ವಧಿಸಿದನ. ಬಂದನ್ನ ಬಂದಿಯೊಳಾನಂದ ಪಡಿಸು, ಬಂದನ್ನ ಬಂದಿಯೊಳಾನಂದ ಪಡಿಸು. ಅಂಬುದಿನಿಧಿಯಂ ಉದಯಿಸಿದನ್ನಂ ಸಂಭ್ರಮಗೊಳಿಸಿದ ಹರಿದೇವತೆ. ಜಾದು ಭೈದನ್ನ ಹೃದಯ ರಂಗವ, ಜಾದು ಭೈದನ್ನ ಹೃದಯ ರಂಗವ, ಮೋದದಿ ಸೆಳೆದ ಸದಮಲ ಶ್ರೀ, ಮೋದದಿ ಸೆಳೆದ ಸದಮಲ ಶ್ರೀ ಅಂಬುದಿನಿಧಿ. ಆವದೇವನು ಭಾವ ನಿರ್ಮಿಸಿದಾತ ನವಗುಣ ಶ್ರೀ ಜನಾರ್ದನ. ಆವದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣ ಶ್ರೀ ಜನಾರ್ದನ. ಗೌಮನ ದೇವಾಣಿಯ ಪತಿ
ದುರ್ಯೋಧನ, ಕುರುಕ್ಷೇತ್ರ ಸಂಗ್ರಾಮಕ್ಕೆ ನನ್ನ ಸಹಾಯವನ್ನು ಯಾಚಿಸಲು ಬರುತ್ತಿರುವೆಯಾ? ಪಾರ್ಥ, ನನ್ನ ಪ್ರಾಣಸಖ, ನೀನು ಸಹ ಯಾದವರ ಸಹಾಯವನ್ನು ಬೇಡಲು ಬಂದೆ ಎಂದು. ನೀನಿನ್ನು ಹೋಗು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆ ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ಹಾಗೆ ಆಗಲಿ ಸ್ವಾಮಿ. ಸ್ವಾಮಿಯನ್ನು ಎದುರಿಸುವಂತಿರುವರು. ನಾನು ಸ್ವಲ್ಪ ಕ್ಷಣ ಕಾಲ ವಿಶ್ರಮಿಸಿಕೊಳ್ಳುವೆನು. ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಹರಿತೋ ಬೆರೆತೋ ನೆನೆಯುವೆ ದೇವ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಹರಿತೋ ಬೆರೆತೋ ನೆನೆಯುವೆ ದೇವ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ. ಪರಮಾತ್ಮ, ಕಪಟ ನಾಟಕ ಸೂತ್ರಧಾರಿ, ಕಪಟ ನಾಟಕ ಸೂತ್ರಧಾರಿ, ಜ್ಞಾನ ಗೋಚರ ಧನ ವಿಹಾರಿ, ಜ್ಞಾನ ಗೋಚರ ಧನ ವಿಹಾರಿ, ಆನಂದ ಮನಕಾನಂದ, ಆನಂದ ಮನಕಾನಂದ ನಿನ್ನಯ ಧ್ಯಾನ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಹರಿತೋ ಬೆರೆತೋ ನೆನೆಯುವೆ ದೇವ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಹರಿತೋ ಬೆರೆತೋ ಶಾಂತಾಕಾರ, ಶಾಂತಾಕಾರ ಜ್ಞಾನ ಗೋಚರ, ಶಾಂತಾಕಾರ ಜ್ಞಾನ ಗೋಚರ, ನಿತ್ಯ ನಿರಂತರ ಸತ್ಯ ಸ್ವರೂಪ, ನಿತ್ಯ ನಿರಂತರ ಸತ್ಯ ಸ್ವರೂಪ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ಹರಿತೋ ಬೆರೆತೋ ನೆನೆಯುವೆ ದೇವ, ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ, ನಿನ್ನ ಮಾಯೆ, ನಿನ್ನ ಮಾಯೆ, ನಿನ್ನ ಮಾಯೆ. ಪರಮಾತ್ಮ, ಸರ್ವದಾ ನಿನ್ನನ್ನೇ ಧ್ಯಾನಿಸುವ ನನ್ನನ್ನು ಕಾಪಾಡು ದೇವ, ಕಾಪಾಡು. ಓ ಪರಮಾತ್ಮರು ನಿದ್ರಿಸುವಂತಿದೆ. ಪರಮಾತ್ಮ,
ಹರೆಮುಚ್ಚಿದ ಕಣ್ಣುಗಳಿಂದ ಈ ಪ್ರಪಂಚದ ಲೀಲೆಗಳನ್ನು ನೋಡುತ್ತಿರುವೆಯಲ್ಲವೇ? ಹೇ ಭಕ್ತ ಪರಾಧೀನ, ಭಕ್ತರನ್ನು ಬಿರುದೊತ್ತ ಸ್ವಾಮಿ, ನಿದ್ರಿಸು ದೇವ ನಿದ್ರಿಸು. ನೀನು ಎಚ್ಚರಗೊಳ್ಳುವವರೆಗೂ ನಾನು ಈ ದ್ವಾರದಲ್ಲೇ ಕಾಯುವೆನು. ಏನಿ ಭವನದ ಶೃಂಗಾರ ಭವ ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಬಲೆ ಮೋದಗೊದೊಳಿದಕ್ಕೆ ಸಾಟಿ ಕಾಣಿನ ಫಲೆ ಫಲೆ ಫಲೆ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಬಲೆ ಮೋದಗೊದೊಳಿದಕ್ಕೆ ಸಾಟಿ ಕಾಣಿನ ಫಲೆ ಫಲೆ ಫಲೆ. ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲಪಟ್ಟೆ ಕೆಂಪುಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲಪಟ್ಟೆ ಕೆಂಪುಗಳು, ಓ ಮೇದಿಕ್ ಪುಷ್ಯರಾಗ ವೈಡೂರ್ಯಗಳ ಸೊಬಗು, ಓ ಮೇದಿಕ ಪುಷ್ಯರಾಗ ವೈಡೂರ್ಯಗಳ ಸೊಬಗು, ಚಿನ್ನದ ಕಳಸಗಳು ಕಳಕಳನೆ ಒಳೆಯುವವ, ಚಿನ್ನಗಳು ಕಳಕಳನೆ ಒಳೆಯುವವ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದು ಬಲೆ ಮೋದಗೊದೊಳಿದಕ್ಕೆ ಸಾಟಿ ಕಾಣೆನ ಫಲೆ ಫಲೆ ಫಲೆ. ಫಲೆ ಫಲೆ ಮಾನವ. ಮಾಧವನ ಅರಮನೆಯು ಎನಿತು ರಮ್ಯವ, ಶ್ರೀಹರಿಯ ಭವನವಿದು ಹೊತಿನಿಗೂ. ಮಾಧವನ ಅರಮನೆಯು ಎನಿತು ರಮ್ಯವ, ಶ್ರೀಹರಿಯ ಭವನವಿದು ಅತಿನಿಗೂಢವ. ಅತ್ತಲು ನೋಡುತ್ತಿರೆ ಹೊನ್ನಿನ ಪುತ್ಥಳಿಗೆ, ಅತ್ತಲು ನೋಡುತ್ತಿರೆ ಹೊನ್ನಿನ ಪುತ್ಥಳಿಗೆ. ಚಿತ್ರಕ್ಕೆ ಮುದವನು ಬೀರುತ್ತಲಿರುವುದು ನೋಡಲ್, ಚಿತ್ರಕ್ಕೆ ಮುದವನು ಬೀರುತ್ತಲಿರುವುದು ನೋಡ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಬಲೆ ಮೋದಗೊದೊಳಿದಕ್ಕೆ ಸಾಟಿ ಕಾಣೆನ ಫಲೆ ಫಲೆ ಫಲೆ. ಏನು ಮಾಧವನ ಅರಮನೆಯೋ, ಆ ದೇವೇಂದ್ರನ ಅಮರಾವತಿಯೋ, ಎತ್ತ ನೋಡಿದರತ್ತ, ಎತ್ತ ನೋಡಿದರತ್ತ ಮುತ್ತು ವಜ್ರ ವೈಢೂರ್ಯಗಳನ್ನೇ ಇಟ್ಟು ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ನವರತ್ನ ಖಚಿತವಾದ ಮಂಟಪಗಳು, ದೃಷ್ಟಿ ಬೀರಿದಷ್ಟು ನಯನ ಮನೋಹರವಿವ ಅದ್ಭುತ ಕಲಾಚಾತುರ್ಯ. ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳಲ್ಲೂ ಕಾಣಿದಷ್ಟು ವೈಭವೋಪೇತವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ ಈ ಸಾರ್ವಭೌಮನ ಭವ್ಯ ಸ್ವಾಗತಕ್ಕೆ ಇಡೀ ದ್ವಾರಕಾ ನಗರವೇ ಸಿದ್ಧಗೊಂಡಿರುವುದಲ್ಲದೆ ಸಾರ್ವಭೌಮ ಹಾ ಹಾ ಎಂದು ಕೈ ಮುಗಿದು ಕರೆಯುವಂತೆ ಕೆತ್ತಲ್ಪಟ್ಟ ಶಿಲಾಬಾಲಿಕೆಯರು. ಎಷ್ಟೊಂದು ಸುಂದರವಾಗಿದೆ ಈ ಶಿಲಾಬಾಲಿಕೆಯರ ಕೆತ್ತನೆ. ಬಳ್ಳಿಯಂತೆ ಹಬ್ಬಿರುವ ನಡು,
ಸಂಪಿಗೆಯಂತಹ ನಾಸಿಕ, ಮಿಂಚಿನಂತೆ ಫಳ ಫಳ ಫಳನೆ ಹೊಳೆಯುವ ನಯನಗಳು, ಮಧುಚಂದ್ರನನ್ನೇ ಮೋಹಿಸಿ ಬಿಡುವಂತಹ ಮಂದಹಾಸ. ಒಬ್ಬೊಬ್ಬ ಈ ಶಿಲಾ ಬಾಲಕಿಯರು ಭಾವಭಂಗಿಯ ತೋರಿ ಓರೆ ನೋಟವ ಬೀರಿ ಕಡೆಗಣ್ಣಿನ ಕುಡಿ ನೋಟದಿಂದಲೇ ಈ ಸಾರ್ವಭೌಮನ ಸುಪ್ತ ಶರೀರವನ್ನೇ ಬಡಿದೆಪ್ಪಿಸಿದ ಈ ಶಿಲಾಬಾಲಿಕೆ ಒಂದು ಸಾರಿ ಬಿಗಿದಪ್ಪಲೇ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ಸುಯೋಧನ. ಸ್ವಾಗತವಯ್ಯ ಸುಯೋಧನ, ಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಭಲೆ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ಹೌದು. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗ ಧೀಮಂತ ಪ್ರಚಂಡ ಕೌರವ, ರಣರಂಗ ಧೀಮಂತ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ಸುಯೋಧನ, ಸುಸ್ವಾಗತವಯ್ಯ ಸುಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕರದಲ್ಲಿ ಗಧೆಯಂ ಹಿಡಿದಿಹ ವೀರ ಶರೀರವು ಮಥಿಸಿದ ಹುಲಿಯಾಕಾರ, ಕರದಲ್ಲಿ ಗಧೆಯಂ ಹಿಡಿದಿಹ ವೀರ ಶರೀರವು ಮಥಿಸಿದ ಹುಲಿಯಾಕಾರ, ಉರಿಮಿಸೆಯದರೆ ಸರದಾರ, ಉರಿಮಿಸೆಯದರೆ ಸರದಾರ,
ಬಲು ಗಂಭೀರ ನಡೆಯುವ ಭಂಗಿಯು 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 ಬಲು ಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ಸುಯೋಧನ ಸುಸ್ವಾಗತವಯ್ಯ ಸುಯೋಧನ ಸ್ವಾಗತ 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 ಗುರುನಂದನ ಗೌರವೇಶ್ವರ ಮತ್ತೆ ಮತ್ತೆ ಭ್ರಾಂತ ಕೆತ್ತಲ್ಪಟ್ಟ ಶಿಲಾಬಾಲಿಕೆಯರು ಚಂಗನೆ ಜಿಗಿದು ಆಡಿ ಹೊಗಳಿ ವರ್ತಿಸಿದ್ದು ಅಲ್ಲದೆ ಏಕಪುರತಸ್ಥನಾದ ಈ ದುರ್ಯೋಧನನ ಮನಸ್ಸನ್ನೇ ಚಂಚಲಗೊಳಿಸಿ ಮಿಂಚಿನಂತೆ ಮಾಯವಾಗಿ ಬಿಟ್ಟರಲ್ಲ. ಮಾಯೆ ಮಾಯೆ ಓಹೋ, ಇದೆಲ್ಲವೂ ಆ ಕಪಟಿ ಕೃಷ್ಣನು ನನ್ನನ್ನು ಮೋಹದ ಜಾಲದಲ್ಲಿ ಊಡಿಸಬೇಕೆಂದಿರುವ ತಂತ್ರ. ಕೃಷ್ಣ, ಗುಪ್ಪಿಕಾ ಸ್ತ್ರೀಯರೊಡನೆ ನನ್ನನ್ನು ವಿಹರಿಸುವ ನಿನ್ನಂತಹ ವಿಲಾಸಿಗೆ ಹೆಣ್ಣಿನ ಮೋಹ, ಸಾಮ್ರಾಜ್ಯ ಸ್ಥಾಪನೆಗಾಗಿ ಸಂಕಟ ತೊಟ್ಟ ಈ ಸಾಮ್ರಾಟ್ ಸುಯೋಧನನಿಗೆ ಮಣ್ಣಿನ ಮೋಹ. ಹಸ್ತಿನಾವತಿ ಕುರುಸಿಯುವ ಸಿಂಹಾಸನವನ್ನು ಆಳುವುದರಲ್ಲಿ ಹೇಗೆ ಏಕೈಕ ಚಕ್ರೇಶ್ವರನು, ಹಾಗೆ ನನ್ನ ಸತಿ ಭಾನುಮತಿಯ ಹೃದಯ ಸಾಮ್ರಾಜ್ಯವನ್ನು ಆಳುವುದರಲ್ಲೂ ಏಕೈಕ ಸಿಂಧೂರ ತಿಲಕ, ಪತಿವ್ರತ ಶಿರೋಮಣಿ ಗಾಂಧಾರಿ ದೇವಿಯ ಗರ್ಭ ಸಂಜಾತ. ಇಂತಹ ಜನ್ಮ ಜೀವನ ಗುಣವೃತ್ತಾಂತವಿರುವ ನನಗೆ ಹೆಣ್ಣಿನ ಮೋಹ. ಇವನ ಭವನವನ್ನು ಪರಿಪರಿಯಾಗಿ ಮನಸೋ ಇಚ್ಛೆ ಹೊಗಳುವುದಕ್ಕೆ ನಾನೇನು ಇವನ ಅರಮನೆಯ ಹೊಗಳು ಬಂಟನೇನು? ಈ ಚಂದ್ರಕುಲ ಚಕ್ರೇಶ್ವರನ ಭವನಕ್ಕಿಂತಲೂ ಇವನ ಭವನವು ಅತಿಶಯವೇ, ಶೋಭಾಯಮಾನವೇ. ಅದೆಂದೆಂದಿಗೂ ಸಾಧ್ಯವಿಲ್ಲ. ಅಂತೂ ನನ್ನ ಮಾವ ಶಕುನಿಯ ಸಲಹೆಗೆ ಬದ್ಧನಾಗಿ ಆ ಪಾಂಡವರಿಗಿಂತ ಮೊದಲೇ ದ್ವಾರಕಾ ನಗರವನ್ನು ತಲುಪಿದ್ದಾಯಿತು. ಇನ್ನೇನಿದ್ದರೂ ಆ ಕೃಷ್ಣನನ್ನು ಸಂಧಿಸಿ ಸೈನ್ಯದ ಸಹಾಯವನ್ನು ಪಡೆದುಕೊಂಡು ಓಹೋ, ಸಾತ್ಯಕಿ ಎಲ್ಲಿ ನಿಮ್ಮ ಕೃಷ್ಣ ಪರಮಾತ್ಮನು? ಕುರ್ರಾಜ, ಶ್ರೀಕೃಷ್ಣ ಪರಮಾತ್ಮರು ನಿದ್ರಾಮಗ್ನರಾಗಿರುವರು. ಏನು, ನಾನು ಇಲ್ಲಿಯೇ ನಿದ್ರಿಸುತ್ತಿರುವನೆ? ಎಲ್ಲ ಮಾಯಾವಿ. ವಸಂತ ಕುಸುಮಾಗ್ರಣಿತ ಕುಸುಮದರ ಸುಗಂಧ ಸುವಾಸನೆಯ ಪರಿಮಳವನ್ನು ಕಂಗೊಳಿಸುತ್ತಾ ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿ ಅಚಲ ಕೀರ್ತಿ ಗಳಿಸಿದ ಈ ದ್ವಾರಕಾ ನಗರದ ಅರಸ ಎಲ್ಲೋ ವಿರಾಟನ ಪುತ್ರಿ ಉತ್ತರ ವಿವಾಹ ಸಂದರ್ಭಕ್ಕಾಗಿ ಹಗಲೂ ರಾತ್ರಿ ಎನ್ನದೆ ಜಾಗರಣೆ ಮಾಡಿದಂತೆ ತೋರುತ್ತಿರಲಿವೆ ಸಾತ್ಯಕಿ? ಇರಬಹುದು ಕುರ್ರಾಜ. ಸಾತ್ಯಕಿ, ಈಗ ನನ್ನದೊಂದು ಮಾತಿರುವುದು. ಅದೇನದು ಕುರ್ರಾಜ? ನಮಗೂ ಪಾಂಡವರಿಗೂ ಭೀಕರ ಯುದ್ಧವನ್ನು ನಡೆಸುವುದು. ಅದರಲ್ಲಿ ನೀವುಗಳು ನನ್ನ ಪಕ್ಷವನ್ನೇ ವಹಿಸಬೇಕು. ಅದನ್ನೇಳಲು ನನ್ನಿಂದ ಸಾಧ್ಯವಿಲ್ಲ ಕುರ್ರಾಜ. ಏಕೆ? ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಪರಮಾತ್ಮರು ಎಲ್ಲಿರುವರೋ ಅಲ್ಲಿಯೇ ಇರುವೆವು. ಸರಿಯಾದ ಮಾತು ಸಾತ್ಯಕಿ. ನಿಮ್ಮ ಕೃಷ್ಣನು ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಇಡೀ ಯಾದವ ಅಕ್ಷೋಹಿಣಿ ಸೈನ್ಯವೇ ನನ್ನನ್ನು ಸೇರಿದಂತಲ್ಲವೇ? ಸಂದೇಹವೇಕೆ, ಸೇರಿದಂತೆ ಸರಿ. ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುವರು.
ಪೀಠದಲ್ಲಿ ಕುಳಿತುಕೊಳ್ಳಿ. ಹೊಟ್ಟವರಿಗಿಂತ ಮೊದಲೇ ಬಂದಿರುವ ನನಗೆ ಸಂದೇಹ. ಏನೇ ಆಗಲಿ ನಿಮ್ಮ ಕೃಷ್ಣನು ಒಂದು ದಿನ ನನ್ನ ಪಕ್ಷವನ್ನು ವಹಿಸಲೇಬೇಕು. ಆದರೂ ಈ ಕಪಟಿ ಕೃಷ್ಣನು ಹಗಲು ನಿದ್ರೆಯಲ್ಲೇ ಮಗ್ನನಾಗಿರುವನೆಂದರೆ ಏನೋ ಒಳಸಂಚು ಇರಲೇಬೇಕು. ಇವನು ತಾನಾಗಿ ಎಚ್ಚರಗೊಳ್ಳುವವರೆಗೂ ನಾನು ಇಲ್ಲಿಯೇ ಕಾದು ಕುಳಿತು ಹೊಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಇದೇನಿದು? ಮತ್ತದೇ ಭ್ರಾಂತು. ನಾನಾರು ಐತಾಮಹ ದಿಗ್ದಿಗಂತ ಜಗತ್ ಪ್ರಚಂಡ ಉದ್ದಂಡ ಧೋರ್ದಂಡ ವೈರಿಗಳ ಗಂಡ ಗಂಡುಗಲಿಗಳ ಗಂಡ ಪ್ರಚಂಡ ಮಲ್ಲನೋಳ್ ಮಲ್ಲ ಜಗದೇಕ ಮಲ್ಲ ಹಸ್ತಿನಾವತಿ ರತ್ನ ಸಿಂಹಾಸನಾಧೀಶ್ವರನಾದ ನಾನು ಕೇವಲ ಈ ಗೋಪಾಲಕನ ಪಾದದಡಿಯಲ್ಲಿ ಅಸಂಭವ ಅಪಮಾನ. ಈ ಸಾರ್ವಭೌಮನಿಗೆ ಯೋಗ್ಯವಾದ ಸ್ಥಾನ ಸದಾ ನಿನ್ನ ಹಭಯಂ ನಿರಂತರ ಪೂರೇದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಹಭಯಂ ಸದಾ ನಿನ್ನ ಹಭಯಂ ನಿರಂತರ ಪೂರೇದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಹಭಯಂ ದೀನಬಂಧ ನಿಗಮಾಗಮ ಸಿಂಧಿ ದೀನಬಂಧು ನಿಗಮಾಗಮ ಸಿಂಧಿ ಅಗಣಿತ ಗುಣಗಣ ಹರಿಕುಲ ಮರ್ದನ ಅಗಣಿತ ಗುಣಗಣ ಹರಿಕುಲ ಮರ್ದನ ಜಗದ ವ್ಯಾಪಕ ಕೃಷ್ಣ ಜಗದ ವ್ಯಾಪಕ ಜಗದ ನಿವಾತ್ಮಕ ಪರಮಾತ್ಮ ಜಗದ ವ್ಯಾಪಕ ಜಗದ ನಿವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಪೊರೆ ಸಿಂಧು ಶಯನ ಅರವಿಂದ ನಯನ ಸದಾ ನಿನ್ನ ಹಭಯಂ ನಿರಂತರ ಪೂರೇದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಹಭಯಂ ಸದಾ ನಿನ್ನ ಹಭಯಂ ಸದಾ ನಿನ್ನ ಹಭಯಂ. ಸಾತ್ವಿಕಿ, ಎಲ್ಲಿ ನಿನ್ನ ಪ್ರಾಣಸಕನು? ನೆಲ್ಲಿ ನಿನ್ನ ಪ್ರಾಣಸಕನು? ಎಲ್ಲವೂ ನಿನ್ನ ವಿಳಂಬದಿಂದ ಹಾಳಾಯಿತು. ಹೇಗೆ? ಏನಾಯಿತು ಸಾತ್ವಿಕಿ? ಅದನ್ನು ನನಗದನ್ನು ಹೇಳಲು ಸಾಧ್ಯವಿಲ್ಲ, ನೀನೇ ನೋಡು. ದುರ್ಯೋಧನ ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಅಲಸ್ಯ ಪ್ರವೃತ್ತಿಯ ಫಲದಿಂದ ದುರ್ಯೋಧನನಿಂದ ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವನು. ಇದೆಂತಹ ವಿಡಂಬನೆ ಪಾರ್ಥ? ಇದು ವಿಡಂಬನೆಯಲ್ಲ ಸಾತ್ವಿಕಿ,
ಪಾಂಡವರ ದುರ್ದೈವ. ಇದಕ್ಕಾಗಿ ನಾವು ಮರುಗುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ಪರಮಾತ್ಮನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದು ಸಂತೋಷವೇ. ಯುಧಿಷ್ಠರನು ತನ್ನ 4 ಸಹೋದರರು ಪಾಂಚಾಲಿಯ ಸಹಿತ ಚಿರದಿನಗಳ ಸಲುವಾಗಿ ವನವಾಸಕ್ಕೆ ತೆರಳಿರುವು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ? ಸಿಂಹದ ಗರ್ಜನೆ ಕೇಳಿ ನರಿಯು ಪದರಗುಡುತ್ತಿರುವೆಯಲ್ಲ. ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದೈವ ಬಲದಿಂದ ನಿನಗಿಂತ ಮೊದಲೇ ದ್ವಾರಕೆಗೆ ಬಂದು ತಲುಪಿದೆ. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುರೂಪವಾದ ಫಲವು ದೊರೆಯುವುದಲ್ಲವೇ? ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯ ಸಾಧುವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 10 ಕಡೆ ತಿರುಗಿದರೆ ತಾನೇ ಹಲವು ರಾಜರುಗಳ ಸಹಾಯ ಸಹಕಾರ ದೊರಕುವುದು. ನಾನು ಇಲ್ಲಿಗೆ ಬಂದದ್ದು ಈ ಮಹಿಮಾಮೂರ್ತಿಯ ಪದದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಬೇಕೆಂಬ ಇಚ್ಛೆಯಿಂದ. ನೀನು ಯಾವ ಇಚ್ಛೆಯಿಂದ ಬಾ, ಆದರೆ ಈ ಬಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು. ಅರ್ಜುನ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದಿರೋದು ಸಂತೋಷವೇ. ಕುರುಪಾಂಡವರ ದಮನೆಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದು ನಾನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ. ನೀನು ಮರೆಯಬೇಡ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸಿ ಅಮೃತತ್ವವನ್ನು ನೀಡು. ಹೇಳು ಚಕ್ರಪಾಣಿ, ಹೇಳು. 3 ಲೋಕದ ಮಂಗಳವು ನಿನ್ನಲ್ಲಿಯೇ ಸೇರಿರುವುದು. ಶ್ರೀ ದೇವಕಿ ಸುತ ಮಹಿಮಾ ಗುಣ ಗಣ ಮಹಿಮಾ ಕೃಷ್ಣ ಶ್ರೀ ಹರಿ ನಾರಾಯಣ ಕ್ಷೀರಸಾಗರ ಶಯನ ರಮಾ ಕಾಂತ ಶ್ರೀ ವಾಸುದೇವಂ ಕ್ಷೀರಸಾಗರ ಶಯನ ರಮಾ ಕಾಂತ ನಮೋ ಕೇಶವ ಪರಮಾತ್ಮ. ಅಂಧಕಾರ ಹಣಿಸಿ ನಿನ್ನ ಸುಂದರ ವದನವ ತೋರ ಹರಿ. ಅಂಧಕಾರ ಹಣಿಸಿ ಪರಮಾತ್ಮ. ಅಂಧಕಾರ ಹಣಿಸಿ ನಿನ್ನ ಸುಂದರ ವದನವ ತೋರ ಹರಿ. ಅಂಧಕಾರ ಹಣಿಸಿ ಮೃದು ಶಯನ ನಿನ್ನ ಮಂದಾಸವ ತೋರೋ ಮೊರ ಹರಿ. ಪರಮಾತ್ಮ ಸಿಂಧು ಶಯನ ನಿನ್ನ ಮಂದಾಸವ ತೋರೋ ಮೊರ ಹರಿ. ಅಂಧಕಾರ ಹಣಿಸಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹಣಿಸಿ ಹೊರೆ ಶೌರಿ ಹರಿ ಸರ್ವದಾ ಮುದ ತೋರಿ ಭಕ್ತರ ಮೊರೆಯಾಲಿಸಿ. ಹೊರೆ ಶೌರಿ ಹರಿ ಸರ್ವದಾ
ಭಕ್ತರ ಮೊರೆಯಾಲಿಸಿ ಮೌನವ ತೊರೆದು ಮಾನವ ಜೀವನ ಪರಮಾತ್ಮ ಮೌನವ ತೊರೆದು ಮಾನವ ಜೀವನ ಮೌನವ ತೊರೆದು ಮಾನವ ಜೀವನ ಮೌನವ ತೊರೆದು ಮಾನವ ಜೀವನ ಇದ ಬಯಸಿರಿ ಪೊರೆಯೋ ಶ್ರೀಹರಿ ಪರಮಾತ್ಮ ಇದ ಬಯಸಿ ಪೊರೆಯೋ ಶ್ರೀಹರಿ ಅಂಧಕಾರ ಅಳಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹಳಿಸಿ ಅಂಧಕಾರ ಹಳಿಸಿ ಅಂಧಕಾರ ಹಳಿಸಿ ಯಾರು ಧನಂಜಯ? ಎಲ್ಲರೂ ಕುಶಲವೇ? ಯಾವಾಗ ಬಂದೆ? ಛೇ ಈ ಚರಣದಡಿ ಏಕೆ ಕುಳಿತಿರುವೆ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿವೆ. ಪರಮಾತ್ಮ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನವು, ಅದುವೇ ಮಹಾಪ್ರಸಾದವು. ಓ ಸುದೇವ, ಯಾರು? ಗುರುಕುಲ ಚಕ್ರೇಶ್ವರ. ಓ ಭಾವ, ಯಾವಾಗ ಬಂದೆ? ಹಸ್ತಿನಾವತಿಯಲ್ಲಿ ಎಲ್ಲರೂ ಕುಶಲವೇ? ಬಂದವರು ನೀವಾದರೂ ನನ್ನನ್ನು ಎಚ್ಚರಗೊಳಿಸಬಾರದು. ಚಕ್ರವರ್ತಿ ಸಾರ್ವಭೌಮನಾದ ನೀವು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಕೃಷ್ಣ, ಈ ನಿದ್ದೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ನಿದ್ರಾ ವೇಷಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ? ಹಾಗೇನಿಲ್ಲ ಭಾವ. ಭಾವ ಅಂತೆ ಭಾವ, ಬಾಯಿ ತುಂಬ ಭಾವ ಎಂದು ಕರೆಯುವ ನೀನು ಈ ಭಾವನು ಬಂದು ಬಹಳ ಹೊತ್ತಾದರೆ ಎಚ್ಚರವಾಗದೆ ಈ ನಿನ್ನ ಪ್ರಾಣ ಮಿತ್ರ ಅರ್ಜುನನ್ನು ಬಂದು ಎದ್ದೊಡನೆ ಎದ್ದು ಕುಶಲೋಪರಿಯನ್ನು ಪ್ರಾರಂಭಿಸಿಬಿಟ್ಟೆ ಅಲ್ಲ. ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದು ಆಗಿರಲಿ, ನೀವೀರ್ವರು ಏಕಾಲಕ್ಕೆ ಇಲ್ಲಿಗೆ ಬರಲು ಕಾರಣವೇನು ಭಾವ? ಮಾಧವ, ಕೌರವ ಪಾಂಡವರು ಭೀಕರ ಸಂಗ್ರಾಮ, ಕೌರವ ಪಾಂಡವರು ಭೀಕರ ಸಂಗ್ರಾಮ ಹೊರದಿಂಪಾಗಿರ್ಪುದೈ ವಹಿಸುವುದು ನಮ್ಮ ಪಕ್ಷವ. ಕೃಷ್ಣ, ವಹಿಸುವುದು ನೀ ನಮ್ಮ ಪಕ್ಷವ ಸಂತಸದಿಂಬರ್ಪುದೈ ಮಾಧವ. ಭೀಕರ ಯುದ್ಧವು ಸಂಘಟಿಸುವುದು, ಅದರಲ್ಲಿ ನೀನು ನನ್ನ ಪಕ್ಷವನ್ನೇ ವಹಿಸುವಂತೆ ಪ್ರಾರ್ಥಿಸಲು ಬಂದಿರುವೆ. ಏನು ಕುರುಪಾಂಡವರಿಗೆ ಭೀಕರ ಸಂಗ್ರಾಮವೇ? ಹೌದು ಅರ್ಜುನ, ಕೇಳಿದ್ಯಾ ನಿಮ್ಮ ಅಣ್ಣನಾಡುವ ಮಾತುಗಳನ್ನು? ಅದು ಹಾಗಿರಲಿ, ನೀನು ಸಹ ಯಾದವರ ಸಹಾಯವನ್ನು ಬೇಡಲು ಬಂದೆ ಎಂದು ತೋರು. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ನೀವು ನನಗೆ ಸಹಾಯವನ್ನು ಮಾಡಲೇಬೇಕು ಪರಮಾತ್ಮ. ಅದಾಗದು ಕೃಷ್ಣ, ನೀನು ನಮ್ಮಿಬ್ಬರಿಗೂ ಸಮಾನವಾದ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಕ್ಷಾತ್ರ ಧರ್ಮವನ್ನು ಪಾಲಿಸಿದಂತಾಗುವುದು. ಯೋಚಿಸಿ ನೋಡು. ಭಾವ ಸುಯೋಧನ,
ನೀನು ಮೊದಲು ಬಂದೆ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹ ಇಲ್ಲ. ಮತ್ತೆ ತಡಬೇಕೆ? ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಕಂಡ ಮಾತ್ರಕ್ಕೆ ಪಾರ್ಥನಾದರೂ ವಯಸ್ಸಿನಲ್ಲಿ ಚಿಕ್ಕವನಲ್ಲವೇ ಬಾಬಾ? ಇರಬಹುದು. ತನಗೆ ಬೇಕಾದ್ದನ್ನು ಕೇಳುವ ಅಧಿಕಾರ ಪಾರ್ಥನಿಗಿರುವುದು. ಎಲ್ಲ ಅಕ್ಕಪಟಿ. ಇರಲಿ ಬಾಬಾ, ನಾನು ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಆದರೆ ಈ ಯುದ್ಧದ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಬಾವಾ. ಏನು ಕೃಷ್ಣ ನಿನ್ನ ಘನ ಸಲಹೆ? ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಹಮಲೇರಿ, ರಾಜ್ಯ ಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಹಮಲೇರಿ, ಸಮರ ಸಾರುವುದ ನಿಮಿತ್ತ ಸಾವನ್ನಪ್ಪುವುದು ಕುರುಪಾಂಡವರೆಂದರಿತೆಯ ಬಾವಾ. ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೆಯರು ಮಾಂಗಲ್ಯವಂ ಕಿತ್ತೆಸೆದು ರಕ್ತದ ಮಡುವಿನಾಳ್ ಹುಡುಕಾಡ ತೊಡಗುವರು. ತಮ್ಮ ಪತಿಪುತ್ರರ ಶವಗಳನ್ನು ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿ ಈ ನೆಲವು, ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಳಿ ಈ ನೆಲವು, ಯಾರನ್ನು ಸ್ಥಿರವಾಗಿ ಗಮನಿಸಿದೊಡೆ ಸಮಾಧಾನ ಕಾವುದು, ಗಮನಿಸಿದೊಡೆ ಸಮಾಧಾನ ಕಾವುದು. ಧರಣಿ ನಾರಿ ಯಾರನ್ನು ವರಿಸಿದಳು, ಧರಣಿ ನಾರಿ ಯಾರನ್ನು ವರಿಸಿದಳು, ಯಾರೊಡನೆ ಸಮಾಗಮ ಬಯಸಿದಳು, ಯಾರೊಡನೆ ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸೋ. ಕುರು ಸಾಮ್ರಾಜ್ಯದ ಹಳೆಯದಿಂದ ಯಾರಿಗಿರುವುದೋ ಆದಾಯ, ಕುರು ಸಾಮ್ರಾಜ್ಯದ ಹಳೆಯದಿಂದ ಯಾರಿಗಿರುವುದೋ ಆದಾಯ, ಅನುಜರಿಗನ್ಯಾಯ ಗೈಯುವುದು ನ್ಯಾಯವೇ, ಅನುಜರಿಗನ್ಯಾಯ ಗೈಯುವುದು ನ್ಯಾಯವೇ, ಸಹಜಾತರಿಗೆ ಸಮಭಾಗ ನೀಡಿ, ಸಹಜಾತರಿಗೆ ಸಮಭಾಗ ನೀಡಿ, ಮುಂದಿನ ಸಂತತಿಗಾದರ್ಶನಾಗೋ, ಮುಂದಿನ ಸಂತತಿಗಾದರ್ಶನಾಗೋ. ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಜ ಕಹಿ ಗೆಲವೋ, ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜರಾಜ ಕಹಿ ಗೆಲವೋ, ಯಾರನ್ನು ಸ್ಥಿರವಾಗುಳಿಸುವುದು. ಗಮನಿಸಿದೊಡೆ ಸಮಾಧಾನ ಕಾವುದು, ಗಮನಿಸಿದೊಡೆ ಸಮಾಧಾನ ಕಾವುದು. ಧರಣಿ ನಾರಿ ಯಾರನ್ನು ವರಿಸಿದಳು, ಧರಣಿ ನಾರಿ ಯಾರನ್ನು ವರಿಸಿದಳು ಎಂಬ ಬಯಸಿದಳು, ಸಮಾಗಮ ಬಯಸಿದಳು ಎಂಬ ವಿಚಾರವ ಅನುಸರಿಸೋ, ಅನುಸರಿಸೋ.
ಭಾವ, ಯುದ್ಧವು ಎಂಥ ಅನರ್ಥಕಾರಿ ಎಂಬುದನ್ನು ಬಲ್ಲೆಯ. ಕೇವಲ ರಾಜ್ಯದ ಆಸೆಗಾಗಿ ಇಡೀ ಕುರುಕುಲವನ್ನೇಕೆ ಧ್ವಂಸ ಮಾಡುವೆ? ನೀವು ಪಾಂಡವರು ಸಹೋದರರಲ್ಲ, ನಿಮ್ಮಲ್ಲಿ ಈ ವೈರ ಬೇಕೆ? ನನ್ನ ಮಾತನ್ನು ಕೇಳು ಭಾವ. ಕೃಷ್ಣ, ಈ ನಿನ್ನ ಧರ್ಮ ಬೋಧನೆಯನ್ನು ಕೇಳಲು ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬರಲಿಲ್ಲ. ರಾಜನೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತ ಹೆಚ್ಚಿನ ಪರಿಶ್ರಮ ನನಗೂ ಇದೆ. ಈಗ ನನಗೆ ಸಹಾಯ ಮಾಡುವೆಯೋ? ಭಾವ, ಮುಂದೆ ಬರುವ ಅನರ್ಥಗಳನ್ನು ನೀನೇ ಎದುರಿಸಲು ಸಿದ್ಧನಿರುವಾಗ ಈಗ ನನ್ನ ಮಾತುಗಳು ನಿಮಗೆ ರುಚಿಸುವುದಿಲ್ಲ. ಇರಲಿ, ನಾನು ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವರಾಜ ಸೋಲಿಸಿದ ಒಂದು ಕಡೆ, ಯುದ್ಧವಿಮುಖನು ನಿರಸ್ತ್ರನೂ ಆದ ನಾನೊಂದು ಕಡೆ. ಪಾರ್ಥ, ಪರಮಾತ್ಮ, ಇವೆರಡರಲ್ಲಿ ಯಾವುದನ್ನು ಅಪೇಕ್ಷಿಸುವೆ? ಕುಲ ಚೂಡಾಮಣಿ, ನಾನು ನಿನ್ನನ್ನೇ ಖುದ್ದಾಗಿ ಯುದ್ಧಕ್ಕೂ ನಿಲ್ಲುವುದಿಲ್ಲವಂತೆ, ರಣರಂಗದಲ್ಲಿ ಗದೆಯನ್ನು ಹಿಡಿಯದೆ ಕೊಳಲನ್ನು ಹಿಡಿದು ನಿಲ್ಲುವ ಇವನನ್ನು ಕಟ್ಟಿಕೊಂಡು ರಣರಂಗದಲ್ಲಿ ನನಗಾಗಬೇಕಾದ ಪ್ರಯೋಜನವಾದರೂ ಏನು? ಕೃಷ್ಣ, ನನಗೆ ನೀನು ಬೇಡ, ಯಾದವ ಅಕ್ಷೋಹಿಣಿ ಸೈನ್ಯವೇ ಸಾಕು. ಅದೇ ಭಾವ, ನಿನ್ನ ಪರಾಕ್ರಮ ತಕ್ಕಂತನ್ನೇ ಆರಿಸಿಕೊಂಡಿರುವೆ. ಗುರುಕುಲ ಚಕ್ರೇಶ್ವರ, ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ, ಭಲೆ ಹೊಳಿರೆ ಹೊಳಿರೆ ಏನಿದು ಕಣ್ತನ್ನೆಯ ಕಪಟ ಮೋಸ. ಕೃಷ್ಣ, ಹೊಳಿರೆ ಏನಿದು ಕಣ್ತನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ, ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಸೆ. ಮೃತ್ಯುತಾಂಡವ ಪ್ರಳಯ ಸಿಂಹನಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ, ರಣದೋಳ್ ಆಯುಧವಂ ಧರಿಸದಿರೇ. ರಣದೋಳ್ ಆಯುಧವಂ ಧರಿಸದಿರೇ, ಪಾಂಡವರ ಜಂತು ಪಾಲಿಪೆಯೋ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ ಅವತಾರ ಪುರುಷ. ಹೇ ಮುಕುಂದ, ಕಣ್ಸನ್ನೆಯಲ್ಲಿ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಪಟ ನಾಟಕವನ್ನು ನಾನೇನು ಅರಿಯದವನೆಂದು ಭಾವಿಸಿದೆಯಾ? ಪಾಂಡವರೆಂದರೆ ನಿನಗೆ ಅದು ಎಷ್ಟೊಂದು ಮಮಕಾರ, ಅದರಲ್ಲೂ ಈ ಪಾರ್ಥ. ಹೀಗಿರುವಾಗ ನಾನು ನಿಮ್ಮೊಡನೆ ಬೆರೆಯಲು ಸಾಧ್ಯವೇ? ಕೃಷ್ಣ, ಈಗ ನಾವೇ ಬೇರೆ, ಆದರೂ ಬಾಧಕವಿಲ್ಲ ಕೃಷ್ಣ. ಆ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸು. ಆದರೆ ಮುಂಬರುವ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಆಯುಧಗಳನ್ನು ಹಿಡಿದು ಹೋರಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೋ? ಎಚ್ಚರ. ಭಾವ, ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯುವುದುಂಟೆ? ಅದರಲ್ಲೂ ನಿನ್ನ ವಿಚಾರದಲ್ಲಿ ನಾನು ಸದಾ ಎಚ್ಚರದಿಂದಲೇ ಇರುವೆನು. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಒಂದೇ ಸಂಧಿಸೋಣ. ಸಮರಾಂಗಣದಲ್ಲಿ ಇಲ್ಲಿಯೇ ಇದ್ದು ಈ ಪಾಂಡವನ ಕಪಟ ಭಕ್ತಿಗೆ ಮರಳಾಗಿ ಮತ್ತೊಮ್ಮೆ ಕಣ್ಸನ್ನೆ ಮಾಡಿಯೇ ನಡಿ. ನನ್ನ ಮನದಲ್ಲಿ ಸ್ವಲ್ಪ ಕಾಲ ವಿರಾಜಮಾನವಾಗಿ ವಿಶ್ರಮಿಸೋಣ. ನಡೆ ಭಾವ.